ವೆಲ್ಕಮ್ ಟು ಮೈ ಚಾನಲ್. ಫ್ರೆಂಡ್ಸ್, ನನಗೆ ತುಂಬ ದಿನದಿಂದ ಒಂದು ಕಮೆಂಟ್ ಬರ್ತಿತ್ತು. ಅದೇನಪ್ಪ ಅಂದರೆ, ಫಸ್ಟ್ ಪ್ರೆಗ್ನೆನ್ಸಿ ವೈಟ್ ಲಾಸ್ ಹೇಗೆ ನಿಮ್ಮ ತೂಕನ ಕಡಿಮೆ ಮಾಡ್ಕೊಂಡ್ರಿ, ಪ್ಲೀಸ್ ಆ ವಿಡಿಯೋ ಮಾಡಿ ಅಂತ ನನ್ನ ಪ್ರೆಗ್ನೆನ್ಸಿ ಸ್ಟೋರಿ ಹೇಳಿದಾಗ ಸೊ ತುಂಬ ಜನ ಕಮೆಂಟ್ ಮಾಡಿದ್ರಿ, ನೀವು ಇಷ್ಟು ಬೇಗ ಹೇಗೆ ನಿಮ್ಮ ವೈಟ್ನ ಕಡಿಮೆ ಮಾಡ್ಕೊಂಡ್ರಿ, ಪ್ಲೀಸ್ ನಮಗೂ ತಿಳಿಸ್ಕೊಡಿ, ನಮಗೆ ಹೊಟ್ಟೆ ಬಂದಿದೆ ಅಂತ ತುಂಬ ಜನ ಕಮೆಂಟ್ ಮಾಡ್ತಿದ್ರಿ. ಸೊ ಅವರಿಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಫಸ್ಟು ನಾನು ಹೇಗೆ ನನ್ನ ಹೊಟ್ಟೆ ಕರುಸ್ಕೊಂಡೆ, ನಾನು ಹೇಗೆ ಸಣ್ಣ ಆದೆ ಪ್ರೆಗ್ನೆನ್ಸಿಯಿಂದ ಅಂತ. ಸೊ ಫಸ್ಟು ನಾನು ಪ್ರೆಗ್ನೆನ್ಸಿಗಿನ ಫಸ್ಟ್ 50 kg ಇದ್ದೆ. ದಿನ ವೆಯ್ಟ್ ನಾನು ಚೆಕ್ ಮಾಡ್ತಾಯಿದ್ದೆ ಕಾಲೇಜ್ಗೆ ಹೋಗ್ಬೇಕಾದ್ರೆ. ಆ್ಯಂಡ್ ಪ್ರೆಗ್ನೆನ್ಸಿ ಆದಮೇಲೆ ನನ್ನ ವೆಯ್ಟ್ 77 ಇತ್ತು. ಸಿ, ನಾನು 50 kg ಇದ್ದೆ. ನನ್ನ ಪ್ರೆಗ್ನೆನ್ಸಿ 10 ತಿಂಗಳು ಅಷ್ಟೊತ್ತಿಗೆ ನಾನು 77 kg ಇದೆ. ತುಂಬಾ ವೆಯ್ಟ್ ಗೇನ್ ಆಗಿದೆ, ಬಟ್ ನನಗೆ ಆ ವಿಷಯದಲ್ಲಿ ಏನು ಬೇಜಾರಿರಲಿಲ್ಲ. ಬಿಕಾಸ್ ನನ್ನ ಹೊಟ್ಟೆ ದಿನದಿಂದ ದಿನಕ್ಕೆ ದಪ್ಪ ಆಗ್ತಿರೋದು ನನಗೆ ಒಂಥರ ಖುಷಿ ಆಗೋದು. ನನಗೆ ಅವಾಗೇನು ಬೇಜಾರು ಆಗಿರಲಿಲ್ಲ. ಆ್ಯಂಡ್ ನನಗೆ ಗೊತ್ತಿತ್ತು ನಾನು ವೆಯ್ಟ್ ಲಾಸ್ ಮಾಡ್ಕೋಬೋದು, ಬಟ್ ಆ ಮೂಮೆಂಟ್ ನಾನು ಎಂಜಾಯ್ ಮಾಡೋಣ ಅಂತ ಎಂಜಾಯ್ ಮಾಡ್ತಾ ಇದ್ದೆ. ಸೊ ಆದರೂ ದಪ್ಪ ಇದ್ದೀರಾ ಯಾರಾದರೂ, ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ. ನಮ್ಮನ್ನು ಫಸ್ಟ್ ನಾವು ಇಷ್ಟಪಡಬೇಕು, ಆಮೇಲೆ ನಾವು ಬೇರೆಯವ್ರಿಗೆ ಇಷ್ಟಪಡೋಂಗೆ ಇರೋದು. ಫಸ್ಟು ನೀವು ಹೆಂಗಿದ್ದೀರಾ ನೀವು ಹಂಗಿರೋಕ್ಕೆ ಇಷ್ಟಪಡಿ ಅಂತ ನಾನು ಹೇಳ್ತೀನಿ. ಬನ್ನಿ, ನಾನು ಹೇಗೆ ವೆಯ್ಟ್ ಲಾಸ್ ಮಾಡಿಕೊಂಡೆ ಅಂತ ತಿಳಿಸಿ. ಫಸ್ಟ್ ನನ್ನದಾಗಿರೋ ಸಿ ಸೆಕ್ಷನ್ನು. ನಮ್ಮ ಅಜ್ಜಿ ಆಗಲಿ ನಮ್ಮ ಅಮ್ಮ ಆಗಲಿ ಬಟ್ಟೆ ಕಟ್ಕೊಳ್ಳೋಕ್ಕೂ ಬಿಡ್ತಿರ್ಲಿಲ್ಲ, ಬೆಲ್ಟ್ ಕಟ್ಕೊಳ್ಳೋಕ್ಕೂ ಕೂಡ ಬಿಡ್ತಾ ಇರಲಿಲ್ಲ. ಯಾಕೆಂದರೆ ಪೇನ್ ಆಗುತ್ತೆ ಆ ಪ್ಲೇಸಲ್ಲಿ ಅಂತ ನಾನು ಅದನ್ನು ಕಟ್ಕೊಂಡೇ ಇಲ್ಲ. ಬಟ್ ನಾನು ನಿಮಗೆ ಅದನ್ನು ಸಜೆಸ್ಟ್ ಮಾಡ್ತೀನಿ. ತುಂಬ ಜನ ಹೇಳ್ತಾರೆ ಬೆಲ್ಟ್ ಕಟ್ಟಿದ್ರೆ ಆ್ಯಂಡ್ ಬಟ್ಟೆ ಕಟ್ಕೊಂಡ್ರೆ ವೆಯ್ಟ್ ಲಾಸ್ ಆಗ್ತಾರೆ, ಹೊಟ್ಟೆ ಸಣ್ಣ ಆಗುತ್ತೆ ಅಂತ. ಬಟ್ ನಾನು ಆ ಥರ ಏನು ಟ್ರೈ ಮಾಡಿಲ್ಲ. ನಿಜ ಹೇಳಬೇಕು ಅಂದರೆ ನಾನು ಆ ಥರ ಏನು ಟ್ರೈ ಮಾಡಿಲ್ಲ. ಅಂದರೆ ನನಗೆ ಸಿ ಸೆಕ್ಷನ್ ಆಗಿರೋದ್ರಿಂದ ತುಂಬಾ ಪೇನ್ ಆಗ್ತಾ ಇರುತ್ತೆ. ಒನ್ ಮಂತ್ ತುಂಬಾ ಪೇನ್ ಆಗುತ್ತೆ ಫ್ರೆಂಡ್ಸ್. ಕೆಮ್ಮಿದ್ರು ನಗಾಡಿದ್ರು ಅತ್ತರು ತುಂಬ ಪೇನ್ ಆಗುತ್ತೆ. ಸೊ ನಾನು ಅದರಿಂದ ಬೆಲ್ಟ್ ಆಗಲಿ ಸೀರೆ ಆಗಲಿ ಏನು ಕಟ್ಕೊಂಡಿಲ್ಲ. ಬಟ್ ನೀವು ಕಟ್ಕೋಬೋದು, ಏನು ಸೈಡ್ ಎಫೆಕ್ಟ್ ಆಗಲ್ಲ ಅಂತ ಹೇಳ್ತಾರೆ. ಅಂದರೆ ನಾನು ಕೇಳಿದ್ದೀನಿ ಅವ್ರ ಹತ್ರ, ಏನು ಸೈಡ್ ಎಫೆಕ್ಟ್ ಆಗಲ್ಲ ಅಂತ ಸಣ್ಣ ಆಗಿದ್ದಾರೆ ಅವರು. ಸಿ, ನೀವು ಯಾರಾದರೂ ನಿಮಗೆ ಬಟ್ಟೆ ಅಥವಾ ಬೆಲ್ಟ್ ಕಟ್ಕೊಳ್ಬೋದು ಆ ಟೈಮಲ್ಲಿ. ಗೈಸ್, ನೆಕ್ಸ್ಟು ಸೆಕೆಂಡ್ ಪಾಯಿಂಟು, ವಾಟರ್ ಚೆನ್ನಾಗಿ ಕುಡೀರಿ ಅಂತ ನಾನು ಹೇಳ್ತೀನಿ. ತುಂಬಾ ಸಜೆಸ್ಟ್ ಮಾಡ್ತೀನಿ ವಾಟರ್ ಚೆನ್ನಾಗಿ ಕುಡೀರಿ ಅಂತ. ಸಿ, ನಾವು ವಾಟರ್ ಚೆನ್ನಾಗಿ ಕುಡಿಯೋದ್ರಿಂದ ನಮ್ಮ ಬ್ರೆಸ್ಟ್ ಪಾಪುಗೆ ಫೀಡ್ ಮಾಡ್ತಿರ್ತೀವಿ, ಅದರಿಂದ ಹಾಲು ಕೂಡ ಜಾಸ್ತಿ ಬರೋ ಚಾನ್ಸಸ್ ಇರುತ್ತೆ. ಆ್ಯಂಡ್ ವೆಯ್ಟ್ ಕೂಡ ಲಾಸ್ ಆಗುತ್ತೆ. ಜಾಸ್ತಿ ವಾಟರ್ ಕುಡೀರಿ ಫ್ರೆಂಡ್ಸ್ ಅಂತ ಹೇಳ್ತೀನಿ. ಆ್ಯಂಡ್ ನಾನು ಯಾವ ಥರ ಡಯಟ್ ಫಾಲೋ ಮಾಡ್ತಿದ್ದೆ ಅಂತ, ಈಗ ನಾನು ಯಾವ ಥರ ಡಯಟ್ ಫಾಲೋ ಮಾಡ್ತಿದ್ದೀನಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಸಿ, ಈಗ ನಾನು ಪ್ರೆಗ್ನೆನ್ಸಿಯವರು ಯಾವ ಥರ ಸಣ್ಣ ಆಗ್ಬೋದು ಅಂತ ಜಸ್ಟ್ ಟಿಪ್ಸ್ ಕೊಡ್ತಾ ಇರೋದಷ್ಟೇ. ಗೈಸ್, ನೆಕ್ಸ್ಟು ಮೂರನೇ ಸ್ಟೆಪ್ಪು, ನಾವು ಒಂದು ಯಾವುದಾದ್ರು ಒಂದು ಡ್ರಿಂಕ್ ಇಟ್ಕೋಬೇಕು. ಅಂದರೆ ಜೀರಿಗೆ ನೀರು, ನನ್ನ ಕಡೆಯಿಂದ ಇದೇ ಮೋಸ್ಟ್ ಡ್ರಿಂಕ್ ಅಂತ ಹೇಳ್ತೀನಿ. ಜೀರಿಗೆ ನೀರು ತುಂಬಾ ಒಂದು ಒಳ್ಳೆ ಎಫೆಕ್ಟಿವ್, ನಮಗೆ ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ. ಅದರಿಂದ ಹಾಲು ಕೂಡ ಜಾಸ್ತಿ ಆಗುತ್ತೆ. ಆ್ಯಂಡ್ ನಮಗೆ ವೆಯ್ಟ್ ಲಾಸ್ ಆಗೋಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನೀವು ಬೆಳಗ್ಗೆ ಟೀ ಕಾಫಿ ಕುಡಿತಿರ್ತೀರಾ, ಬೆಳಗ್ಗೆ ಕಾಫಿ ಬದಲು ಜೀರಿಗೆ ವಾಟರ್ ಕುಡಿಯೋದಾಗಲಿ, ಸಂಜೆ ಈವ್ನಿಂಗ್ ಏನಾದರೂ ತಿನ್ನಬೇಕು ಅನಿಸಿದಾಗ ಈ ಥರ ಡೀಟಾಕ್ಸ್ ಡ್ರಿಂಕ್ ಮಾಡ್ಕೊಳ್ಳೋದು ಬೆಟರ್ ಅಂತ ಹೇಳ್ತೀನಿ. ಏನಿಲ್ಲ ಗೈಸ್, ಸಿಂಪಲ್ ಬಿಸಿನೀರಿಗೆ ಜೀರಿಗೆ ಹಾಕಿ ಚೆನ್ನಾಗಿ ಕುದಿಸಿ ಕುಡೀರಿ ಅಷ್ಟೇ. ವೆರಿ ಇಂಪಾರ್ಟೆಂಟ್ ಇದೆ, ನಾವು ಫಸ್ಟ್ ಹೇಳಬೇಕಿತ್ತು. ಸೊ 4ನೇ ಪಾಯಿಂಟಿಗೆ ಹೇಳ್ತಾ ಇದ್ದೀನಿ. ಆ್ಯಂಡ್ ಪಾಪುಗಳಿಗೆ ಚೆನ್ನಾಗಿ ಫೀಡ್ ಮಾಡಿ. ಸಿ, ನಾವು ಚೆನ್ನಾಗಿ ಫೀಡ್ ಮಾಡೋದ್ರಿಂದ ನಮ್ಮ ವೆಯ್ಟ್ ಲಾಸ್ ಕಡಿಮೆ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಆ್ಯಂಡ್ ಪಾಪು ಕೂಡ ತುಂಬ ಹೆಲ್ತಿಯಾಗಿರುತ್ತೆ, ನಾವು ಕೂಡ ಚೆನ್ನಾಗಿ ವೆಯ್ಟ್ ಲಾಸ್ ಆಗ್ತೀವಿ. ಚೆನ್ನಾಗಿ ಫೀಡ್ ಮಾಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಪಾಪು ಹುಟ್ಟಿ ಒಂದು 6 ಮಂತ್ವರೆಗೂ ನೀವು ಯಾವುದೇ ಥರ ಡಯಟ್ ಏನು ಮಾಡೋಕೆ ಹೋಗ್ಬೇಡಿ. ನನ್ನ ಕಡೆಯಿಂದ ಇದು ಫುಲ್ ರೆಕಮೆಂಡೆಡ್. ಯಾಕೆ ಅಂದರೆ ಪಾಪುಗೆ ಮಿಲ್ಕ್ ಬೇಕಾಗಿರುತ್ತೆ, ನಾವು ಚೆನ್ನಾಗಿ ತಿಂದು ಚೆನ್ನಾಗಿದ್ರೇ ಅಲ್ವ ಪಾಪುಗೆ ಹಾಲು ಬರೋದು. ಸೊ ಅದಕ್ಕೆ ನೀವು ಯಾವುದೇ ಥರ ಡಯಟ್ ಏನು ಮಾಡಬೇಡಿ 6 ಮಂತ್ವರೆಗೂ. ಅದೆಲ್ಲ ಸುಳ್ಳೇ ಬಿಡಿ, ಡಯಟ್ ಎಲ್ಲ ಮಾಡೋಕ್ಕಾಗಲ್ಲ. ಬಟ್ ತಿನ್ನಿ, ಬಟ್ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಮಾಡಿ ಅಂತ ಹೇಳ್ತೀನಿ. 6 ಮಂತ್ವರೆಗೂ ಅಲ್ಲ, 6 ಮಂತ್ವರೆಗೂ ನೀವು ಚೆನ್ನಾಗಿ ತಿನ್ನಿ. 6 ಮಂತ್ ಆದಮೇಲೆ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಮಾಡ್ತಾ ಬರ್ಬೋದು ನೀವು. ಸ್ವಲ್ಪ ಸ್ವಲ್ಪನೇ ತಿನ್ನಿ ಗಾಯಸ್, 6 ಮಂತ್ ಆದಮೇಲೆ ಚೆನ್ನಾಗಿ ಸ್ವಲ್ಪ ತಿನ್ಬೋದು. ಯಾಕೆಂದರೆ ಪಾಪುಗೆ ನಾವು ಸಿರ್ಲ್ಯಾಕ್ ಆಗಿರಲಿ ಸಾಲಿಡ್ ಫುಡ್ ಎಲ್ಲ ನಾವು ಆವಾಗ ಕೊಡ್ತೀವಲ್ವ, ಸ್ವಲ್ಪ ನೀವು ಆವಾಗ ಡಯಟ್ ಮಾಡ್ಕೋಬೋದು. ಬಟ್ 6 ಮಂತ್ವರೆಗೂ ಯಾರು ಗಾಯಸ್. ಆ್ಯಂಡ್ ನೆಕ್ಸ್ಟು, ಇದೊಂದು ಒಳ್ಳೆ ಹೆಲ್ಪ್ ಆಗುತ್ತೆ. ಅಂದರೆ ಏನಂದರೆ, ನಾವು ನಾರ್ಮಲ್ ಆಗಿರಲಿ ಸಿ ಸೆಕ್ಷನ್ ಆಗಿರಲಿ ಎಕ್ಸಸೈಸ್ ಮಾತ್ರ ಸುಳ್ಳೆ, ಓಕೆ? ಯಾಕೆ ಅಂದರೆ ನಮಗೆ ಆ ಟೈಮಲ್ಲಿ ರೆಸ್ಟ್ ಬೇಕಾಗಿರುತ್ತೆ, ನಿಮಗೆ ಗೊತ್ತು ತುಂಬಾ ರೆಸ್ಟ್ ಬೇಕಾಗಿರುತ್ತೆ ಆ ಟೈಮಲ್ಲಿ. ಸೊ ನೀವು ಅವಾಗ ಏನು ಮಾಡಿ ಅಂದರೆ, ಪಾಪುಗೆ ಒಂದು 2-3 ಮಂತ್ಸ್ ಆದಮೇಲೆ
ಪಾಪುನ ಇಟ್ಕೊಂಡು ವಾಕ್ ವಾಕ್ ಮಾಡ್ಕೋಬೋದಲ್ವ ಮನೆ ಹತ್ರ, ಅಥವಾ ನಿಮ್ಮ ಮನೆ ಒಳಗೆ ನೀವು ವಾಕ್ ಮಾಡಿ ಬೆಳಿಗ್ಗೆ ಸಂಜೆ. ಒಂದು ಜಸ್ಟ್ ವಾಕ್ ಅಂದರೆ ಎಕ್ಸಸೈಸ್ ಅಂತ ಎಲ್ಲ ನಾನು ಹೇಳಲ್ಲ, ವಾಕ್ ಮಾಡಿ ನೀವು ಇದರಿಂದ ಕೂಡ ವೆಯ್ಟ್ ಲಾಸ್ ಆಗ್ತೀರ. ನಾನು ಯಾವುದೇ ಥರ ಎಕ್ಸಸೈಸ್ ಮಾಡಿದ್ರೆ ಸ್ವಲ್ಪನೂ ಸಣ್ಣ ಆಗಲ್ಲ ಫ್ರೆಂಡ್ಸ್, ಎಂಥ ಎಕ್ಸಸೈಸೇ ಮಾಡಿ ಜಿಮ್ಗೆಲ್ಲ ಹೋಗಿದ್ದೀನಿ ನಿಜ ಸಣ್ಣ ಆಗಲ್ಲ. ನಾನು ಏನೇ ಇದ್ದರೂ ಫುಡ್ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಸಣ್ಣ ಆಗ್ತೀನಿ ಅಷ್ಟೇ. ನಾನೇನಿದ್ರೂ ಫುಡ್ ಸ್ವಲ್ಪ ಅವಾಯ್ಡ್ ಮಾಡಿಕೊಂಡೆ ಸಣ್ಣಾಗಿರೋದಷ್ಟೇ. ಬಟ್ ಎಕ್ಸಸೈಸ್ ಕೆಲವೊಬ್ಬರಿಗೆ ವರ್ಕ್ ಆಗುತ್ತೆ, ಎಕ್ಸಸೈಸ್ ಮಾಡಿದ್ರೆ ಕೆಲವೊಬ್ಬರಿಗೆ ವರ್ಕ್ ಆಗುತ್ತೆ, ಎಷ್ಟೋ ಜನಕ್ಕೆ ವರ್ಕ್ ಆಗುತ್ತೆ, ಬಟ್ ನನಗದು ವರ್ಕ್ ಆಗಲ್ಲ. ಓಕೆ ಗಾಯ್ಸ್, ನೆಕ್ಸ್ಟು ಈಗ ನಾನು ಅಟ್ ಪ್ರೆಸೆಂಟ್ ಯಾವ ಥರ ಡಯಟ್ ಫಾಲೋ ಮಾಡ್ತಿದ್ದೀನಿ ಅಂತ ತಿಳಿಸ್ತೀನಿ, ಯಾವ ಥರ ನೀವು ಸಣ್ಣ ಆಗ್ಬೋದು ಅಂತ ತಿಳಿಸ್ತೀನಿ. ಇಷ್ಟು ನೀವು ಪ್ರೆಗ್ನೆಂಟ್ ಇದ್ದಾಗ ಮಾಡ್ಬೋದು. ಬಟ್ ಈಗ ನಾನು ಏನು ಮಾಡ್ತೀನಿ ಅಂದರೆ, ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಹಾಟ್ ವಾಟರ್ ಕುಡಿತೀನಿ, ಅದರೊಳಗೆ ನೀವು ಲೆಮನ್ ಇಟ್ಕೊಂಡು ಕುಡಿದ್ರೆ ಬೆಟರ್ ಅಂತ ನಾನು ಹೇಳ್ತೀನಿ. ಲೆಮನ್ ಅಥವಾ ಜೇನುತುಪ್ಪ ಎರಡರಲ್ಲಿ ಯಾವುದಾದ್ರೂ ಇಟ್ಕೊಂಡು ಕುಡೀರಿ. ಇದು ನನಗೆ ಜೇನುತುಪ್ಪ ನನಗೆ ಜೇನುತುಪ್ಪ ಇಟ್ಕೊಂಡು ಕುಡಿಯೋದು ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ಅಜ್ಜಿ ಸಜೆಸ್ಟ್ ಮಾಡಿದ್ದು, ಇದು ಆ ಕಾಲದಿಂದನೂ ಇದೆ. ಲೆಮನ್ ಅಥವಾ ಜೇನುತುಪ್ಪ ಎರಡಲ್ಲಿ ಯಾವುದಾದ್ರೂ ನೀವು ಇಟ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಕುಡೀರಿ, ಎಷ್ಟು ಗಂಟೆಗೆ ಎದ್ದೇಳ್ತೀರೋ ಆಗ. ಆ್ಯಂಡ್ ಮಾರ್ನಿಂಗ್ ಊಟ ಬಂದರೆ ನಾನೇನು ತಿಂತೀನಿ ಅಂದರೆ ಸಾಲಿಡ್ಸ್ ತಿಂತೀನಿ. ಅಂದರೆ ಯಾವುದಾದ್ರೂ ರಾತ್ರಿನೇ ಕಾಳು ನೆನೆ ಹಾಕಿಟ್ಟಿರ್ತೀನಿ. ನಾನು ಜಾಸ್ತಿ ತಿನ್ನೋದು ಹೆಸರುಕಾಳು, ಕಡಲೆಕಾಳು, ಈ ಥರ ಕಾಳು ನೆನೆ ಹಾಕಿರ್ತೀನಿ. ಬೆಳಗ್ಗೆ ಎದ್ದು ಅದಕ್ಕೆ ಸಾಲಿಡ್ ಮಾಡ್ಕೊಂಡು ತಿಂತೀನಿ. ಇಲ್ಲ ಅಂದರೆ ಎಗ್ನ ಆಮ್ಲೆಟ್ ಮಾಡ್ಕೊಂಡು ತಿಂತೀನಿ, ಇಲ್ಲಾಂದರೆ ಬಾಯ್ಲ್ ಮಾಡ್ಕೊಂಡು ಕೂಡ ತಿಂತೀನಿ, ಈ ಥರ ತಿಂತೀನಿ. ಇಲ್ಲಾಂದರೆ ದೋಸೆ ಪ್ರಿಫರ್ ಮಾಡ್ತೀನಿ, ದೋಸೆ ಕೂಡ ತಿನ್ಬೋದು. ನೆಕ್ಸ್ಟ್ ಗೈಸ್, ನೆಕ್ಸ್ಟ್ ಮಧ್ಯಾಹ್ನ ಕೆಲವೊಬ್ಬರಿಗೆ 11 ಗಂಟೆಗೆಲ್ಲ ಅಶ್ವ ಆಗುತ್ತೆ, ನೀವು ಆ ಟೈಮಲ್ಲಿ ಯಾವುದಾದ್ರೂ ಡ್ರೈ ಫ್ರೂಟ್ಸ್ ತಿಂದರೆ ಬೆಟರ್ ಅಂತೀನಿ. ಆಲ್ಮಂಡ್, ವಾಲ್ನಟ್ಸ್ ಯಾವುದಾದ್ರೂ ತಿನ್ಕೋಬೋದು. ಬಟ್ ನನಗೆ ಹೊಟ್ಟೆ ಅಶ್ವಾಗಲ್ಲ, ಬಿಕಾಸ್ ನನ್ನ ಕೆಲಸನೇ ಇರುತ್ತೆ, ಈಗ ಕೆಲಸನೇ ಮಾಡೋಗುತ್ತೆ. 8:30-9 ಗಂಟೆ ಒಳಗೆ ತಿಂಡಿ ತಿನ್ಬಿಡಿ ಫ್ರೆಂಡ್ಸ್. ನೆಕ್ಸ್ಟ್ 11 ಗಂಟೆ ಅಷ್ಟೊತ್ತಿಗೆ ಮತ್ತೇನಾದರೂ ಹೊಟ್ಟೆ ಹಸಿದ್ರೆ ನೀವು ಯಾವುದಾದ್ರೂ ಡ್ರೈ ಫ್ರೂಟ್ಸ್ ತಿನ್ಬೋದು ಅಥವಾ ವಾಲ್ನಟ್ಸ್ ತಿನ್ಬೋದು. ಆ್ಯಂಡ್ ಕರೆಕ್ಟ್ 1:00-1:30 ಒಳಗೆ ನೀವು ಊಟ ಮಾಡ್ಕೋಬಿಡಿ. ಊಟಕ್ಕೆ ನೀವು ಸ್ವಲ್ಪ ರೈಸ್ ತಿಂದರೆ ಏನಾಗಲ್ಲ, ಇಷ್ಟು ತಿನ್ನಿ ಅಷ್ಟೇ. ಇಷ್ಟು ತಿನ್ನೋ ಜಾಗದಲ್ಲಿ ಇಷ್ಟು ತಿನ್ನಿ. ಸಿ, ನಾನು ರೈಸ್ ತಿಂತೀನಿ ಕೆಲವೊಂದು ಸಲ ಊಟಕ್ಕೆ ಮಧ್ಯಾಹ್ನಕ್ಕೆ. ಆ್ಯಂಡ್ ಚಪಾತಿ ತಿನ್ನಿ, ಚಪಾತಿ ತಿನ್ನೋದ್ರಿಂದ ವರ್ಕ್ ಆಗುತ್ತೆ. ಚಪಾತಿ, ರೊಟ್ಟಿ, ಚಿಕನ್, ಮಟನ್, ಫಿಶ್ ಏನು ಬೇಕಾದರೂ ತಿನ್ನಿ. ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಇರಲಿ, ಬಟ್ ಮಧ್ಯಾಹ್ನ ತಿನ್ನೋದ್ರಿಂದ ಏನೂ ಎಫೆಕ್ಟ್ ಆಗಲ್ಲ. ಬಟ್ ಮಧ್ಯಾಹ್ನ ಚೆನ್ನಾಗಿ ತಿನ್ನಿ ಅಂತ ಹೇಳ್ತೀನಿ. ಗಾಯ್ಸ್, ನೆಕ್ಸ್ಟ್ ಒಂದು 5 ಗಂಟೆ ಒಳಗೆ ಹೊಟ್ಟೆ ಅಶ್ವ ಆದರೆ ನಿಮಗೆ ಗ್ರೀನ್ ಟೀ ಕುಡೀರಿ. ಸಿಂಪಲ್, ಗ್ರೀನ್ ಟೀ ಕುಡೀರಿ, ಇಲ್ಲ ಬ್ಲ್ಯಾಕ್ ಟೀ ಕುಡೀರಿ. ಬ್ಲ್ಯಾಕ್ ಟೀ ಅಂದರೆ ಏನು ಗೊತ್ತಾ, ಯಾವುದಾದ್ರೂ ಕಾಫಿ ಪುಡಿ ಒಳಗೆ ಲೆಮನ್, ಕಾಫಿ ಪುಡಿ ಒಳಗೆ ಕಾಫಿ ಪುಡಿ ಬಿಸಿನೀರು ಹಾಕಿ ಅದರೊಳಗೆ ಲೆಮನ್ ಕೂಡ ಇಟ್ಕೊಂಡು ಕುಡಿಬೋದು, ಹಾಗೆ ಕೂಡ ಕುಡಿಬೋದು. ಕಾಫಿ ಪುಡಿ ಜಸ್ಟ್ ಬಿಸಿನೀರು, ಸ್ಟಾರ್ಟಿಂಗು ನಿಮ್ಗೆ ಅಷ್ಟು ವರ್ಕ್ ಆಗಲ್ಲ. ಇಲ್ಲಾಂದರೆ ನಿಮಗೆ ಗ್ರೀನ್ ಟೀ ಕೂಡ ನೀವು ಕುಡಿಬೋದು. ಆ್ಯಂಡ್ ರಾತ್ರಿ ಊಟ ಬಂದು 7:00-8:00 ಒಳಗೆ ಮಾಡ್ಕೊಂಬಿಡಿ. ರಾತ್ರಿ ಊಟ ಹೆವಿಯಾಗಿ ಮಾಡೋಕೆ ಹೋಗ್ಬಿಡಿ. ಫಸ್ಟ್ ನಾನು ಅದನ್ನ ಹೇಳ್ತೀನಿ, ಸಣ್ಣ ಆಗಬೇಕು ಅನ್ನೋರಿಗೆ ಅಷ್ಟೇ ಇದು. ರಾತ್ರಿ ಊಟ ಸಾಲಿಡ್ಸ್ ತಿನ್ನಿ, ಅದೇ ನಾನು ಬೆಳಗ್ಗೆ ಹೇಳ್ದಲ್ಲ, ಯಾವುದಾದ್ರೂ ಕಾಳು ಸಾಲಿಡ್ಸ್, ಎಗ್ ಪ್ರಿಫರ್ ಮಾಡ್ತೀನಿ, ತುಂಬಾ ಒಳ್ಳೆ ಚೆನ್ನಾಗಿರುತ್ತೆ, ಹೊಟ್ಟೆ ಅಷ್ಟಾಗಲ್ಲ. ಎಗ್ ತಿನ್ನಿ ಆ್ಯಂಡ್ ಬೇಗ ತಿನ್ನಿ, ಬೇಗ ಊಟ ಮಾಡಿ. ಫ್ರೂಟ್ಸಲ್ಲಿ ಜ್ಯೂಸ್ ಮಾಡ್ಕೊಂಡು ಕೂಡ ಕುಡಿಬೋದು ನೀವು. ನಾನು ಫ್ರೂಟ್ಸು, ಕುಕುಂಬರ್ ಜ್ಯೂಸ್ ಆ್ಯಂಡ್ ಯಾವುದಾದ್ರೂ ಸ್ಯಾಲಡ್ಸ್ ಈ ಥರ ತಿನ್ನಿ. ಬಟ್ ರೈಸ್ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ ನೈಟು. ಮಧ್ಯಾಹ್ನ ತಿಂದರೆ ಬೆಟರ್ ಅಂತ ಹೇಳ್ತೀನಿ ಫ್ರೆಂಡ್ಸ್. ಈಗ ನಾನು ಇದನ್ನು ಮಾಡ್ತಿರೋ ಡಯಟ್ ಫಾಲ್, ಬಟ್ ಒಂದು ದಿನ ಎರಡು ದಿನ ಮಿಸ್ ಆಗುತ್ತೆ. ಆ್ಯಂಡ್ ನಾನು ತುಂಬಾ ಫುಡ್ಡಿ, ಯಾವುದೇ ಥರ ಡಯಟ್ ಮಾಡ್ತಿದ್ರು ನನಗೆ ಒಂದು ಒಳ್ಳೆ ಐಟಮ್ ಕಂಡ್ರೆ ನಂಗೆ ಭಾಳ ಇಷ್ಟ ಆಗ್ಬಿಡುತ್ತೆ, ನಾನು ತಿಂದ್ಬಿಡ್ತೀನಿ, ಡಯಟ್ ಎಲ್ಲ ಸ್ಟಾಪ್ ಮಾಡಿಬಿಡ್ತೀನಿ. ನಾನು ಆ ಥರ ಸೀರಿಯಸ್ಸಾಗಿ ಏನು ಡಯಟ್ ಮಾಡೋಕ್ಕಾಗಲ್ಲ. ಸೊ ಇಷ್ಟ ಫ್ರೆಂಡ್ಸ್ ನನ್ನ ವೆಯ್ಟ್ ಲಾಸ್ ಅಂದರೆ ನಾನು ಮಾಡಿದ್ದು ಇಷ್ಟೇ. ಆ್ಯಂಡ್ ನಾನು ಸ್ವಲ್ಪ ಅವಾಯ್ಡ್ ಮಾಡ್ತಾ ಊಟ ಅವಾಯ್ಡ್ ಮಾಡಿದ್ರೆ ಸಾಕು, ನಾನು ಆಟೋಮೆಟಿಕಲಿ ಕಮ್ಮಿ ಆಗಿಬಿಡ್ತೀನಿ ವೆಯ್ಟು ಫ್ರೆಂಡ್ಸ್. ಇಷ್ಟೇ ನಾನು ಸಣ್ಣ ಆಗೋಕ್ಕೆ ಟ್ರೈ ಮಾಡಿದ್ದು. ಆ್ಯಂಡ್ ನಾನೇನು ಪೂರ್ತಿ ಸಣ್ಣ ಆಗಿಬಿಟ್ಟಿದ್ದೀನಿ, 0 ಸೈಜ್ ಅಂತ ಎಲ್ಲ ಏನು ಸ್ಕೋಪ್ ಕೊಡ್ತಾ ಇಲ್ಲ. ಬಟ್ ಓಕೆ, ಇಷ್ಟಿದ್ರೆ ಸಾಕು. ನಾನು ಇದಕ್ಕಿಂತ ಸಣ್ಣ ಆದರೆ ಚೂರು ಚೆನ್ನಾಗಿ ಕಾಣಿಸಲ್ಲ ಅಂತ ನಮ್ಮ ಫ್ಯಾಮಿಲಿಯಲ್ಲಿ, ನನ್ನ ಹಸ್ಬೆಂಡ್, ನಮ್ಮ ಅಪ್ಪ ಅಮ್ಮ ಅವ್ರಿಗೆ ಯಾರಿಗೂ ನಾನು ಸಣ್ಣಾಗೋದು ಇಷ್ಟ ಇಲ್ಲ, ಹಿಂಗೆ ಇರೋದು ಇಷ್ಟ. ಆ್ಯಂಡ್ ಈಗಲೇ ನಮ್ಮ ಅಪ್ಪ ಅಮ್ಮ ಬೈತಾ ಇದ್ರು, ಏನು ಹಿಂಗಾಗ್ಬಿಟ್ಟಿದ್ಯಾ, ನೋಡೋಕ್ಕಾಗಲ್ಲ ಅಂತ. ನಮ್ಮ ಎಲ್ಲರಿಗೂ ನನ್ನ ದಪ್ಪ ಇರೋದೇ ಇಷ್ಟ. ಆ್ಯಂಡ್ ಅದಕ್ಕೆ ನಾನು ಇದಕ್ಕಿಂತ ಸಣ್ಣಾಗಕ್ಕೆ ಇಷ್ಟಪಡಲ್ಲ. ಈ ಥರ ಇದ್ರೇ ನಾನು ಒಂಥರ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತೀನಿ ಅಂತ ನಾನು ಹೇಳ್ತೀನಿ. ಬಿಲ್ಡಪ್ ಎಲ್ಲ ಅಂತ ಅನ್ಕೊಂಬಿಡಿ. ಓಕೆ,
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಇದನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್, ಟೇಕ್ ಕೇರ್, ಲವ್ ಯು.